ನಿನ್ನ ಬಾಳಿಗೆ ಪುನರ್ಜನ್ಮ ಕೊಟ್ಟ ಪುಣ್ಯ ಜೀವಿ. ಇವತ್ತಿನಿಂದ ನಿನ್ನ ಪಾಲಿಗೆ ದೇವರು ಅಂತ ತಿಳ್ಕೊ. ಅನ್ಯೋನ್ಯವಾಗಿ ಆನಂದವಾಗಿ ನಿರಂತರವಾಗಿರಲಿ. ಚಿರನೂತನ ಸಂತೋಷಾನುಭವದ ಪರಿಪೂರ್ಣತೆ ಬಾಳು ನಿನಗಾಗಿ. ಹೇಳಿ ಶಾಂತ, ಹೇಳು. ಜನ್ಮ ಜನ್ಮಾಂತರದಲ್ಲೂ ನಾನು ಎಲ್ಲೇ ಇರಲಿ, ಎಂತೇ ಇರಲಿ, ನವನಾಗೇ ಇರ್ತೀನಿ. ಶಾರದಾ, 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 ಅಮ್ಮ, ಶಾರದಾ ನಮ್ಮನ್ನು ಬಿಟ್ಟುಕೊಟ್ಟೋದ್ಲಮ್ಮ. ಶಾರದಾ ನಮ್ಮನ್ನು ಬಿಟ್ಟುಕೊಟ್ಟೋದ್ಲಮ್ಮ. ಒಂದು ಹೆಣ್ಣಿಗೆ ಒಂದೇ ಗಂಟು ಅಂತ ಪ್ರಪಂಚಕ್ಕೆ ಸಾರಿ ಕೊಟ್ಟೋದ್ಲಮ್ಮ. ಅಯ್ಯೋ ಶಾರದಾ, ಮಗು ಏನ್ ಮಾಡ್ಕೊಂಡ್ಬಿಟ್ಟಿಯಮ್ಮ? ಅವಳೇನು ಮಾಡ್ಕೊಳ್ಳಿಲ್ಲಮ್ಮ. ಅವಳು ಸಾಯ್ಲಿಲ್ಲಮ್ಮ, ಅವಳು ಸಾಯ್ಲಿಲ್ಲಮ್ಮ. ನಾನು ಮಗ ಅವಳ ಬಂದಿದ್ದು ಇತ್ತು ತಾಳಿನ ಕಿತ್ತು ಮರುಮದುವೇನೋ ಉರುಳಿಂದ ಅವಳು ಪ್ರಾಣನೇ ಹಿರಿದು ಯಮನಮ್ಮ. ನಾನು ಮರುಮದುವೆ ಬೇಡ ಬೇಡ ಅಂತ ಹೋಗಿರ್ದು ಅಂಗ್ಲಾಟ ಹತ್ಲು. ಮರುಮದುವೆ ಅಂತ ಕೇಳಿ ಕ್ಷಣವೇ ಸಾಯ್ದಿದ್ದ ಹೆಣ್ಣನ್ನ ವಿಷ ಕೊಲ್ಲುತ್ತೆ ಅಂತ ಬೊಬ್ಬೆ ಇಟ್ಲು. ನಾನು ಆಗ್ಲೂ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಕೊಲೆ ಪಾಸ್ಕ ಅಮ್ಮ, ನಾನು ಕೊಲೆ ಪಾಸ್ಕ. ನನಗಾಗ ಅತ್ತೈಶ್ವರ್ಯಗಳು ಸೋತ್ಲು, ತಂದೆ ತಾಯಿಗಳು ಸೋತ್ಲು, ದಾಂಪತ್ಯ ಸುಖಾನ ಸೋತ್ಲು. ನನ್ನನ್ನು ಸೋಲ್ಬೇಕು ಅಂದಾಗ ಅವಳು ಸೋಲನ್ನು ಒಪ್ಪಲಿಲ್ಲಮ್ಮ. ಗೆದ್ಲಮ್ಮ, ಗೆದ್ಲು. ಅವಳು ಸೋತು ಗೆದ್ದವಳಮ್ಮ, ಸೋತು ಗೆದ್ದವಳು. ಶಾರದಾ, ಶಾರದಾ, ಈ ಮರುಮದುವೆಗೆ ನೀವು ಒಪ್ಪಲಿಲ್ವೇ ನನ್ನ ತಾಯಿ? ಕೊನೆಯವರೆಗೂ ನಿನ್ನ ಅರ್ಥ ಮಾಡ್ಕೊಳ್ಳಿಲ್ವೇನಮ್ಮ? ಈ ಮದುವೆ ನಿಲ್ಲಿಸೋಣ ಅಂತ ಬಂದೆ, ಕೊನೆಗೂ ನೀ ಕೊಟ್ಟು ಮಾತನ್ನು ಉಳಿಸ್ಕೊಂಡ್ಬಿಡ್ತೀಯ ನನ್ನ ತಾಯಿ. ನನ್ನ ಕಣ್ಣುಗಳು ಶಾಶ್ವತವಾಗಿ ನಿನ್ನ ಸುಮಂಗಲಿಯಾಗೇ ನೋಡ್ಲಿ ಅಂತ ನಿಖರ ಮಾಡಿಬಿಟ್ಟಿಯ ಮರಿ. ಗೆದ್ದು ಬಿಟ್ಟಿಯಮ್ಮ. ಎಲ್ಲರನ್ನೂ ಸೋಲಿಸಿ ನಿನ್ನ ಗುರಿ ನೀ ಸಾಧಿಸ್ಬಿಟ್ಟೆ. ನಿನ್ ಸಾಧನೆ ಅಡ್ಡಿಪಡಿಸೋದಕ್ಕೆ ನಿನ್ ತಂದೆ ತಾಯಿ ಗಂಡ ಯಾರಿಂದಲೂ ಸಾಧ್ಯವಾಗಲಿಲ್ಲ ಅಮ್ಮ. ನಿಜವಾಗಿ ನಿಜವಳಮ್ಮ, ಸೋತು ಗೆದ್ದವಳಮ್ಮ. ಶ್ರೀಪಾದಕ್ಕೆ ನಮೋ ನಮೋ.